ನನ್ಗೆ ಗೊತ್ತಿರೋ ಪ್ರಕಾರ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ, ಬಾಲ್ಡಿ ಯಾವಾಗುತ್ತೆ ಅಂದರೆ ಹಿಂಗೆ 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 ಮಾಡಿ ಮೇಲೆ ಕೆಳಗೆ ತಲೆ ಅಲ್ಲಾಡ್ಸಿ. ಬೇಸಿಕ್ ಮಿಸ್ಟೇಕ್ ಬಗ್ಗೆ ಮಾತಾಡೋಣ. ಐ ವಾಂಟ್ ಟು ಇಂಪ್ರೆಸ್ ಮೈ ಗರ್ಲ್ ಫ್ರೆಂಡ್ ವಿತ್ ದಿಸ್ ಫಂಕಿ ಹೇರ್ ಸ್ಟೈಲ್ ಬ್ರೋ. ಐ ಕಾಂಟ್ ಇಂಪ್ರೆಸ್ ಮೈ ಗರ್ಲ್ ಫ್ರೆಂಡ್ ಬ್ರೋ. ಹೇರ್ ಸ್ಟೈಲು ತಲೆ ಇರೋರ್ಗು ಹೇರ್ ಸ್ಟೈಲ್ ಮಾಡ್ಬೋದು, ವಿತ್ ತಲೆನೇ ಹೊಡ್ಕೊಂಡು ಹೇಳಿ ಚೂರ್ ಆಗೋದ್ರಿ. ನಮಸ್ಕಾರ ಗುರುವೆ, ಹೇಗಿದ್ದೀರಾ, ಆರಾಮ, ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ, ನಮ್ದು ಎಲ್ಲ ಆರಾಮಾಗಿ ನಡೀತಾ ಇದೆ. ಮ್ಯಾಟ್ರ್ ಏನಂದರೆ, ಒಂದು ಕ್ಲಿಪ್ ಹಾಕ್ತೀನಿ, ಆ ಕ್ಲಿಪ್ನ ನೋಡ್ಕೊಂಬನ್ನಿ. ಇವಾಗಲೇ ಡಿಸ್ಕ್ಲೈಮರು, ಸ್ವಲ್ಪ ಗ್ರಾಫಿಕ್ ಕಾಂಟೆಂಟ್ ಇದೆ, ಅಂದರೆ ಅಷ್ಟು ಡಿಸ್ಟರ್ಬಿಂಗ್ ಆಗಿಲ್ಲ, ನೋಡ್ಕೊಂಬನ್ನಿ. ನೋಡಿದ್ರ ಕ್ಲಿಪ್ಪು, ಎಂಥ ಗ್ರೇಟ್ ಎಸ್ಕೇಪು, ಎಷ್ಟು ಲಕ್ಕಿ ಫೆಲೋ ಅಲ್ಲ. ಹಂಗೆ ಕಚ್ಕೊಂಬಿಡುತ್ತೆ ಹೆಲ್ಮೆಟು ಟೈರ್ಗೆ, ಅತ್ತೇ ಬಿಡುತ್ತೆ ಆ ಟೈರು. ಅದು ಎಷ್ಟು ಟನ್ ಗಾಡಿ ಅದು ಬಸ್ಸು, ಹಂಗೆ ವಾಪಸ್ ಹಿಂದೆ ಕೆಳಿಯುತ್ತೆ. ದಿಸ್ ಇಸ್ ದ ಪವರ್ ಆಫ್ ಹೆಲ್ಮೆಟ್. ಆ್ಯಕ್ಚುಲಿ ತುಂಬ ಜನ ಇದನ್ನು ಇಗ್ನೋರ್ ಮಾಡ್ತಾರೆ. ಇದು ಬಂದ್ಬಿಟ್ಟು ಈ ವಿಡಿಯೋನು ಒಂಥರ ಸೇಫ್ಟಿ ಪ್ರಿಕಾಷನ್ ಸ್ಟ್ಯಾಂಡ್ ಪಾಯಿಂಟಿಂದ ಮಾಡ್ತಾಯಿರೋದು, ಇನ್ಫಾರ್ಮೇಟಿವ್ ಆಗೂ ಇರುತ್ತೆ. ಹೆಲ್ಮೆಟ್ ಮೇಲ್ಗಡೆ ನಾನು ಡೆಡಿಕೇಟೆಡ್ ಆಗಿ ಎರಡು ವಿಡಿಯೋ ಮಾಡಿದ್ದೀನಿ, ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹೆಲ್ಮೆಟ್ ತೊಗೊಳೋಕ್ಕಿಂತ ಮುಂಚೆ ಏನೇ ನಾವು ಮೈಂಡಲ್ಲಿ ಇಟ್ಕೊಬೇಕು, ಸೇಫ್ಟಿ ಸ್ಟ್ಯಾಂಡ್ ಪಾಯಿಂಟಿಂದ ಯಾವ ಥರ ಹೆಲ್ಮೆಟ್ ನಾವು ಚೆಕ್ ಮಾಡಬೇಕು, ನಮ್ಮ ಹೆಡ್ ಸೈಜ್ಗೆ ಯಾವ್ಯಾವ ಪ್ರೈಸ್ ರೇಂಜಲ್ಲಿ ಹೆಲ್ಮೆಟ್ಗಳು ಸಿಗುತ್ತೆ, ಯಾವ್ಯಾವ ಗಾಡಿಗೆ ಯಾವ ಥರ ಹೆಲ್ಮೆಟ್ ಹಾಕಿದ್ರೆ ಬೆಟರು, ನಾನೆಲ್ಲ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ, ತುಂಬ ಇನ್ಫಾರ್ಮೇಟಿವ್ ಆಗಿದೆ. ಓಕೆ, ಇವಾಗ ಮೇನ್ ಮ್ಯಾಟ್ರಿಗೆ ಬರೋಣ. ಎಷ್ಟೋ ಕಡೆ ನಾನು ನೋಡಿದ್ದೀನಿ ಹೆಲ್ಮೆಟ್ನ ನಾವು ಪೊಲೀಸು ಹಿಡಿತಾರೆ ಅನ್ನೋ ಒಂದು ಹಿಂಸೆಗೆ ಹಾಕ್ತೀವಿ. ಪೊಲೀಸ್ ಇಲ್ಲಾಂದರೆ ಹಂಗೆ ತೆಗ್ಬಿಡೋದು, ಟಿಕ್ಕಿಲಿಕ್ ಬಿಡೋದು, ಕೈ ಹಿಡ್ಕೊಂಡು ಓಡಾಡೋದು, ಇಲ್ಲಿ ಸಿಗಿಸ್ಕೊಂಡು ಓಡಾಡೋದು, ಈ ಕೆಲಸಗಳೆಲ್ಲ ತುಂಬ ಮಾಡ್ತೀವಿ. ಅದನ್ನು ಮಾಡಬೇಡಿ. ಏನು ಗೊತ್ತಾ, ಇವಾಗ ಸಿಟಿನಲ್ಲೇ ಒಂದು ಸ್ವಲ್ಪ ಆ್ಯಕ್ಸಿಡೆಂಟ್ಗಳು ಜಾಸ್ತಿ ಆಗೋದು. ಸಿಟಿನಲ್ಲಿ ಆ್ಯಕ್ಸಿಡೆಂಟ್ ಯಾವ ಥರ ಅಂದರೆ, ಹೈವೇನಲ್ಲಿ ಸ್ಪೀಡಲ್ಲಿ ಆ್ಯಕ್ಸಿಡೆಂಟ್ ಆಗುತ್ತೆ, ಸಿಟಿನಲ್ಲಿ 30-20 ಬಿದ್ದೋಗ್ಬಿಡ್ತೀವಿ. ಒಂದು ಸರಿ ಏನಾಗುತ್ತೆ ಅಂದರೆ ಮಳೆ ಬಂದಿರುತ್ತೆ, ಕೊಚ್ಚೆ ಇರುತ್ತೆ, ಮಳ್ಳು ಇರುತ್ತೆ, ಸಡನ್ ಬ್ರೇಕ್ ಹೊಡೆದ್ಬಿಡ್ತಾರೆ ಮುಂದೆ ಇರೋನು, ಬ್ಯಾಲೆನ್ಸ್ ಔಟ್ ಆಗುತ್ತೆ, ಏನೋ ಸಾಮಾನು ಎತ್ಕೊಂಡು ಹೋಗ್ತಾ ಇರ್ತಾರೆ, ಹಂಗೆ ಜಾರ್ಕೊಂಡು ಬಿದ್ದೋಗ್ಬಿಡ್ತಾರೆ. ಜಾರ್ಕೊಂಡು ಬಿದ್ದಾಗ ಸಡನ್ನಾಗಿ ಪಕ್ಕದಲ್ಲಿರೋ ಟೂ ವೀಲರು ಇಲ್ಲ ಆಟೋನೋ ಕಾರೋ ಪ್ರಾಬಬ್ಲಿ ಬಸ್ಸು ಹಂಗೆ ಹತ್ಬಿಡುತ್ತೆ. ನಾನು ನೋಡಿದ್ದೀನಿ ತುಂಬ ಆ್ಯಕ್ಸಿಡೆಂಟ್ಸ್ ನೋಡಿದ್ದೀನಿ. ಹೆಲ್ಮೆಟ್ ಹಾಕಿಲ್ಲ ಅಂದರೆ ಹಂಗೆ ತಲೆ ಪಚಡಿ ಆಗೋಗುತ್ತೆ. ಇವಾಗ ಆ ವಿಡಿಯೋ ನೋಡಿದ್ರಿ, ಹೆಲ್ಮೆಟ್ಟು ಹಾಕಿದ್ರಿಂದ ಟೈಯರು ಹಂಗೆ ಬೌನ್ಸ್ ಆಯಿತು, ಸ್ಲಿಪ್ ಆಯಿತು, ತಲೆ ಆಗಿದ್ರೆ ತಲೆ ಹಂಗೆ ಕಚ್ಕೊಂಬಿಡ್ತಾ ಇತ್ತು, ಅಲ್ಲೇ ಪಚಡಿ ಆಗಿಬಿಡ್ತಾ ಇತ್ತು. ಕರೆಕ್ಟ್ ಅಲ್ಲ? ಅದಕ್ಕೆ ನಾನು ಹೇಳೋದು, ಹೆಲ್ಮೆಟ್ ತೊಗೊಳೋಕ್ಕಿಂತ ಮುಂಚೆ ಅದ್ರದ್ದು ಬ್ರ್ಯಾಂಡು, ISI ಮಾರ್ಕು, ಒಂದು ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ಹೆಲ್ಮೆಟ್ಟು, ಒಂದು 500 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ ತಗೊಳ್ರಿ. ಯಾವುದೇ ಕಾರಣಕ್ಕೂ ಲೋ ಕ್ವಾಲಿಟಿ ಹೆಲ್ಮೆಟ್ನ ತೊಗೊಳಕ್ಕೆ ಹೋಗಬೇಡಿ. ಲೋ ಕ್ವಾಲಿಟಿ ಹೆಲ್ಮೆಟ್ಟು, ಫಾರ್ ಎಕ್ಸಾಂಪಲ್, ಎಷ್ಟೋ ಜನ ಕ್ಯಾಪ್ ಬತ್ತತ್ತಪ್ಪ, ಒಳ್ಳೆ 100 ರೂಪಾಯಿ 800 ರೂಪಾಯಿ ಹೆಲ್ಮೆಟ್ ಅಂದ್ಕೊಳ್ರಿ, ಅದು ಲೋಕಲ್ಲು ಒಳ್ಳೆ ಕ್ಯಾಪ್ ಇದ್ದಂಗೆ ಇರುತ್ತೆ, ಅದನ್ನ ಹಾಕೊಂಡು ಹೋಗ್ತಾರೆ, ಅದು ಯಾವ ಪುಡ್ಕೋಸಿ ಸೇಫ್ಟಿನೂ ಕೊಡಲ್ಲ. ಅದು ಕೆಳಗಡೆ ಬಿದ್ದರೆ ನನ್ನ ಮಗ ಮುಖ ಮೂಸ್ತುಡಿ ಎಲ್ಲ ಶೇಪ್ ಚೇಂಜ್ ಆಗೋಗುತ್ತೆ. ಈ ಥರ ಎಲ್ಲ ಬಂಪರ್ ಟು ಬಂಪರ್ ಟ್ರಾಫಿಕ್ನ ಸಡನ್ನಾಗಿ ಸ್ಲಿಪ್ಪಾಗಿ ಬಿದ್ದೋದ್ರೆ, ಫಸ್ಟ್ ಆಫ್ ಆಲ್ ನಾವು ಬೀಳ್ತೀವಲ್ಲ, ಬಿದ್ದಾಗ ಮಂಡಿ ಎಲ್ಬೋನೇ ಮೋಸ್ಟ್ ಆಫ್ ದ ಟೈಮ್ಸು ಹೊಡೆದ ತಿನ್ನೋದು, ಅದಾದಮೇಲೆ ತಲೆನೂ ಒಂದೊಂದು ಸರಿ ಡೈರೆಕ್ಟಾಗಿ ಉಳಿಯುತ್ತೆ. ಅದು ನೀವೇನಾದ್ರು ಸ್ವಲ್ಪ ಗಾಡಿಯಿಂದ ಆಚೆ ಎಗರಿದ್ರೆ ಸಡನ್ ಬ್ರೇಕ್ ಹೊಡೆದು, ತಲೆ ಹೊಡೆದಾಗಂತೂ ನಾನು ಹೇಳ್ತೀನಿ ಕೇಳಿರಿ, ಭಯಂಕರ ಬ್ರೈನ್ ಇಂಜುರೀಸ್ ಆಗೋ ಚಾನ್ಸಸ್ ಇರುತ್ತೆ. ನಾವು ನಮ್ಮ ಫ್ರೆಂಡ್ಸಲ್ಲೂ ಸಿಕ್ಕಾಪಟ್ಟೆ ಬಿದ್ದು ಎದ್ದಿದ್ದೀವಿ, ನಮ್ಮದೇ ಓನ್ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ತಾ ಇದ್ದೀವಿ. 100% ಹೇಳ್ತೀನಿ, ಹೆಲ್ಮೆಟ್ ನಮ್ಮ ಮೇಜರ್ ಇಂಜುರೀಸಿಂದ ಸೇವ್ ಮಾಡಿದೆ. ಅದ್ರ ಜೊತೆಗೆ ಇನ್ನೊಂದು ಬೇಸಿಕ್ ಮಿಸ್ಟೇಕ್ ಗುರು, ಬೇಸಿಕ್ ಮಿಸ್ಟೇಕ್ ಬಗ್ಗೆ ಮಾತಾಡೋಣ. ಇಲ್ಲಿ ಕೆಳಗಡೆ ಬಕಲ್ ಬರುತ್ತಲ್ವಾ ಹೆಲ್ಮೆಟ್ಗಳಿಗೆ, ಅದನ್ನ ಹಾಕೋಲ್ಲ ಎಷ್ಟೊಂದು ಜನ. ಮೆಜಾರಿಟಿ ಜನ ಹಾಕೋದೇ ಇಲ್ಲ, ಸುಮ್ಮನೆ ಹಿಂಗೆ ಗಳಗಳಗಳ ಅಂತ ಅಲ್ಲಾಡ್ಸ್ಕೊಂಡು ಹೋಗ್ತಿರ್ತಾರೆ. ಅದು ತುಂಬ ಇಂಪಾರ್ಟೆಂಟು. ಏನು ಗೊತ್ತಾ, ಅದು ಹಾಕಿಲ್ಲ ಅಂದರೆ ನೀವು ಬೀಳ್ತಿರಲ್ಲ, ಬೀಳೋ ಟೈಮಲ್ಲೇನೇ ಅದು ಹೆಲ್ಮೆಟ್ ತಲೆಯಿಂದ ಜಾರ್ಕೊಂಡು ಹಾರ್ಕೊಂಡು ಹೊಟ್ಟೋಗ್ಬಿಟ್ಟಿರುತ್ತೆ, ನೀವಿನ್ನೂ ತಲೆ ಗ್ರೌಂಡಿಗೆ ಹಿಟ್ಟೇ ಆಗಿರಲ್ಲ, ಆಲ್ರೆಡಿ ಹೆಲ್ಮೆಟ್ ಸ್ಲಿಪ್ ಆಗೋಗ್ಬಿಟ್ಟಿರುತ್ತೆ ತಲೆಯಿಂದ ಆಚೆ. ಮತ್ತು ಹೆಲ್ಮೆಟ್ ಆಗೇನು ಪ್ರಯೋಜನ ಬಂತು? ನಾವು ಕರೆಕ್ಟಾಗಿ ಹೆಲ್ಮೆಟ್ ಹಾಕಿ ಬಕಲಾಗಿ ಕುಣಿಸಿದಾಗ ನಾವು ಬಿದ್ದಾಗ ಇಂಪ್ಯಾಕ್ಟ್ ಆಗುತ್ತಲ್ಲ ತಲೆ ಮತ್ತು ನೆಲಕ್ಕೆ, ಅವಾಗ ಹೆಲ್ಮೆಟ್ ಇಂಪ್ಯಾಕ್ಟ್ ತೊಗೊಳುತ್ತೆ, ತಲೆ ಹಾಗೆ ಲೈಟಿಗೆ ಬೌನ್ಸ್ ಆಗುತ್ತೆ ಅಷ್ಟೇ, ನಮಗೇನು ಇಂಪ್ಯಾಕ್ಟ್ ಅಷ್ಟು ಬರೋಲ್ಲ. ನಮ್ಮ ಓನ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಆಮೇಲೆ ಜಾರ್ಕು ಹೋಗುತ್ತೆ, ಎಷ್ಟೊಂದು ಸರಿ ಈ ಸೈಡ್ನಲ್ಲಿ ಫುಟ್ಪಾತ್ ಇರುತ್ತಲ್ಲ, ಫುಟ್ಪಾತ್ಗೆ ಹೋಗಿ ತಲೆ ಹೊಡೆದಿರುತ್ತೆ ಒಂದೊಂದು ಸರಿ, ಅದು ಹೆಲ್ಮೆಟ್ ಇಲ್ದಲೆ ಹೊಡೆದ್ರೆ ಪಕ್ಕ ಬ್ರೈನ್ ಇಂಜುರಿ. ಹೆಲ್ಮೆಟ್ ಇದ್ದು ನಾವು ತಿಂದಿದ್ದೀವಿ ಒದೆಗಳನ್ನ, ನಮ್ಮ ಫ್ರೆಂಡೆಲ್ಲ ತಿಂದಿದ್ದಾರೆ. ಎಷ್ಟು ಸೇವ್ ಮಾಡಿದೆ ಅಂದರೆ ಹೆಲ್ಮೆಟ್ ಫುಲ್ ಇಂಪ್ಯಾಕ್ಟ್ ತೊಗೊಂಡ್ತ ಹಂಗೆ ಬೌನ್ಸ್ ಆಗುತ್ತೆ ತಲೆ. ಅದಕ್ಕೆ ನಾವು ಬಕಲ್ ಹಾಕಬೇಕು, ಬಕಲ್ ಹಾಕ್ದಿಲ್ದಾಗಲೆಲ್ಲೂ ಸ್ಲಿಪ್ ಆಗೋಗುತ್ತೆ ಹೆಲ್ಮೆಟ್ ತಲೆಯಿಂದ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ನೀವು ಹೆಲ್ಮೆಟ್ ತೊಗೊಳೋ ಟೈಮ್ನಲ್ಲಿ ಒಂದೊಳ್ಳೆ ಚೆನ್ನಾಗಿರೋ ಸ್ನಗ್ ಫಿಟ್ ಹೆಲ್ಮೆಟ್ ತೊಗೊಳ್ಳಿ. ಸ್ನಗ್ ಅಂದರೆ ತುಂಬ ಟೈಟು ಇರಲ್ಲ, ತುಂಬ ಲೂಸು ಇರಲ್ಲ, ಪರ್ಫೆಕ್ಟ್ ಫಿಟ್ಟಿಂಗ್ ಇರುತ್ತೆ. ಇಲ್ಲಿ ಕೆನ್ನೆ ಚೀಕ್ಸ್ ಹತ್ರ ಇಟ್ಕೊಂಡಿರುತ್ತೆ, ಈಗ ಅಟ್ಲೀಸ್ಟು
ಒಂದು ಒಳ್ಳೆ ಬ್ರ್ಯಾಂಡ್ ತೊಗೊಳ್ಳಿ, ಯಾವುದೋ ಲೋಕಲ್ ಕಮ್ಮಿ ರೇಟ್ಗೆ ಅಂತ ತೊಗೊಳಕ್ಕೆ ಹೋಗ್ಬಿಡಿ. ಏನಕ್ಕಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಒಂದು 2-3 ವರ್ಷ ಬರುತ್ತೆ ನಿಮಗೆ ಆ ಹೆಲ್ಮೆಟು ಚೆನ್ನಾಗಿ ನೋಡಿಕೊಂಡ್ರೆ. ನಿಮ್ಗೆ ಹಾಕೊಂಡ್ರೆ ಅದು ವ್ಯಾಲ್ಯೂ ಅಷ್ಟು ನಿಮ್ಗೆ ಗೊತ್ತಾಗಲ್ಲ, ಬಿದ್ದಾಗ್ಲೇ ಅದ್ರ ವ್ಯಾಲ್ಯೂ ನಿಮ್ಗೆ ಆ್ಯಕ್ಚುಲಾಗಿ ಗೊತ್ತಾಗೋದು. ಅದೇ ಗೌರ್ಮೆಂಟ್ ಹೇಳ್ತಾರಲ್ಲ ASI ಮಾರ್ಕು, ಒಂದು ಸ್ವಲ್ಪ ಚೆನ್ನಾಗಿರೋ ಬ್ರ್ಯಾಂಡು ಅದನ್ನು ತೊಗೊಳ್ಳಿ ಹಾಕೊಳ್ಳಿ. ಆದರೆ ಮಿನಿಮಮ್ಮು ಅಟ್ಲೀಸ್ಟ್ ಒಂದು 1.5 ವರ್ಷ ಆದ್ರೂ ಇನ್ವೆಸ್ಟ್ ಮಾಡಿ ಹೆಲ್ಮೆಟ್ ಮೇಲ್ಗಡೆ ಸಿಟಿಲಿ ಓಡಾಡೋರು. ಇವಾಗ ಸಿಟಿಲಿ ಓಡಾಡೋರಿಗೆಲ್ಲ ನಾವು ಸೇಫ್ಟಿ ಸ್ಟ್ಯಾಂಡ್ ಪಾಯಿಂಟಿಂದ ಬಾಡಿ ಗೇರ್ ಹಾಕಿ ಒಳ್ಳೆ ಬೂಟ್ಸ್ ಹಾಕಿ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ಹೋಗಯ್ಯೋ ನನ್ನ ಹತ್ರ ಹೆಲ್ಮೆಟ್ ತಗೊಳಕ್ಕೆ ದುಡ್ಡಿಲ್ಲ, ಇವನು ಯಾರೋ ಬಾಡಿ ಗೇರ್ ಅಂತೆ ಬೂಟ್ಸ್ ಅಂತೆ ಅಂತೆಲ್ಲ ಹೇಳ್ಬಿಡ್ತಾರೆ ಸಿಟಿನಲ್ಲಿ. ಸಿಟಿನಲ್ಲೆಲ್ಲ ಅಷ್ಟು ಅವಶ್ಯಕತೆನೂ ಇಲ್ಲ, ಗೇರ್ ಗೇರ್ ಎಲ್ಲ ಹಾಕೊಂಡು ಯಾರು ಓಡಾಡ್ತಾರೆ ಹೇಳ್ರಿ. ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕು ಅಂದರೆ ಅಷ್ಟೊಂದು ದುಡ್ಡು ಯಾವನು ಹಾಕೋಕ್ಕೋಗಲ್ಲ. ಪೆಟ್ರೋಲ್ ಹಾಕ್ಸೋಕ್ಕೆ ದುಡ್ಡಿಲ್ಲ, ಎತ್ತಾಯ ಗೇರ್ ಅಂತ ಅಂತಾರೆ ಆಮೇಲೆ ನನಗೆ. ಅದಕ್ಕೆ ಒಂದು 1-1.5 ವರ್ಷ ಆದ್ರೂ ಒಂದು ಒಳ್ಳೆ ಬ್ರ್ಯಾಂಡು ISI ಮಾರ್ಕ್ ಇರೋ ಹೆಲ್ಮೆಟ್ ತೊಗೊಳ್ರಿ. 30-40 ಸ್ಪೀಡ್ಗೆಲ್ಲನೂ ಅದು ಬೇಜಾನಾಯಿತು. ಅದೇ ನೀವು ಜಾಸ್ತಿ ಟೂರ್ ಮಾಡ್ತೀರಾ, ಹೈವೇ ರೈಡ್ ಜಾಸ್ತಿ ಮಾಡ್ತೀರಾ ಅನ್ನೋಂಗಿದ್ರೆ ಬಜೆಟ್ನ 100% ಎಕ್ಸ್ಟೆಂಡ್ ಮಾಡಿ ಒಳ್ಳೆ ಬ್ರ್ಯಾಂಡೆಡ್ ಹೆಲ್ಮೆಟ್ ತೊಗೊಳ್ಳಿ. ಒಳ್ಳೆ ಬ್ರ್ಯಾಂಡ್ದು ಒಳ್ಳೆ ಶೆಲ್ ಇರಬೇಕು ಆ್ಯಕ್ಚುಲಿ. ಏನಕ್ಕಂದರೆ ಹೈವೇಲೆಲ್ಲ ಬಿಡೋ ಸ್ಪೀಡು ಜಾಸ್ತಿ ಇರುತ್ತೆ, 80+ ಮೇಲೆಲ್ಲ ಬಿದ್ದಾಗ ನಿಮ್ಗೆ ಒಳ್ಳೆ ಬ್ರ್ಯಾಂಡೆಡ್ ಹೆಲ್ಮೆಟ್ ವಿತ್ ಗುಡ್ ಶೆಲ್, ಶೆಲ್ಲೇ ಮೇನ್ ಇಂಪಾರ್ಟೆಂಟು. ನನ್ನ ಹತ್ರ ಯಾವ ಹೆಲ್ಮೆಟ್ ಇದೆ ಅಂತ ಕೇಳಿದ್ರೆ, ನನ್ನ ಹತ್ರ ಒಂದು ಅಂಧ ಕಾಲೇಜಲ್ಲೇ ತೊಗೊಂಡಿದ್ದು HJC ಹೆಲ್ಮೆಟ್ ಇದೆ. HJC ಬಂದು ಇಂಟರ್ನ್ಯಾಷನಲ್ ಬ್ರ್ಯಾಂಡು, ಸೂಪರ್ ಬ್ರ್ಯಾಂಡ್ ಅದು. ಅದು ನನ್ನ ತಲೆ ಕರೆಕ್ಟಾಗಿ ಕೂರುತ್ತೆ. ಇವಾಗ ಹಾಕಿರೋದು HJC ಹೆಲ್ಮೆಟೇನೆ. ಇದರ ಯಾವುದೋ ಮಾಡೆಲ್ ಎಲ್ಲ ಗೊತ್ತಿಲ್ಲ, ಅದು ಎಷ್ಟು ಕೊಟ್ಟಿದ್ನೋ ಗೊತ್ತಿಲ್ಲ, ಮರ್ತೋಗ್ಬಿಡ್ತೀನಿ. ಆದರೆ ಇದೆಲ್ಲ ಸೂಪರ್ ಬೈಕಿಗೆ ಅಂತ ಮಾಡಿರೋ ಹೆಲ್ಮೆಟ್ ನಾನು ತೊಗೊಂಡಿರೋದು. ಇದೊಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ. ಇದು ಬಿಟ್ಟರೆ ಇನ್ನೊಂದು ನನ್ನ ಹತ್ರ MT ಹೆಲ್ಮೆಟ್ ಇದೆ, ಅದು ವೀಡಿಯೋನಲ್ಲೇ ತೋರಿಸಿದೆ. MT ಹೆಲ್ಮೆಟ್ ಅರೌಂಡ್ 7,000 ಏನೋ ಆಯಿತು ಅನ್ಕೊತೀನಿ. ಯಾವುದು ಥಂಡರ್ ಸೀರೀಸು ಏನೋ ಬರುತ್ತಪ್ಪ, ಅದು ಹೆಸರು ಮರ್ತೋಯ್ತು ಫುಲ್ಲು ನನಗೆ. ಅದು ತೊಗೊಳ್ರಿ, MT ಹೆಲ್ಮೆಟು ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಇಲ್ಲಿ ಸಿಟಿಲಿ ಓಡಾಡೋದಕ್ಕೆ ಅದೇ ಒಂದು 1.5 ರೂಪಾಯಿದು ಒಂದು ಹೆಲ್ಮೆಟ್ ಇಟ್ಕೊಂಡಿದ್ದೀನಿ. ಇನ್ನೊಂದು ಹಳೇಸ್ LS2 ಹೆಲ್ಮೆಟ್ ಇದೆ, ಅದನ್ನು ಯೂಸೇ ಮಾಡ್ದಲ್ಲ ನಾನು, ಹಂಗೆ ಮೂಲೆಗೆ ಹಾಕ್ಬಿಟ್ಟಿದ್ದೀನಿ. LS2 ಹೆಲ್ಮೆಟು ತುಂಬ ಚೆನ್ನಾಗಿದೆ, SMK LS2 ಎಷ್ಟೊಂದಿದೆ ಬ್ರ್ಯಾಂಡ್ಗಳು. ಅದಾದಮೇಲೆ ನೀವು ಹೈವೇ ರೈಡ್ಸ್ ಅಂತೆಲ್ಲ ಬಂತು ಅಂದರೆ ನೀವು ಎಲ್ಲ 80+ ಇರ್ತೀರ ಸ್ಪೀಡು, ಅವಾಗ ಕರೆಕ್ಟ್ ಸೈಜ್ ಹೆಲ್ಮೆಟು ನೀವು ತೊಗೊಳ್ಬೇಕಾದ್ರೆ ತುಂಬ ಇಂಪಾರ್ಟೆಂಟು. ಏನಕ್ಕಂದರೆ ವಿಂಡ್ ಬ್ಲಾಸ್ಟ್ ಜಾಸ್ತಿ ಇರೋದ್ರಿಂದ ಬಫೆಟಿಂಗ್ ಸ್ಟಾರ್ಟ್ ಆಗುತ್ತೆ. ಬಫೆಟಿಂಗ್ ಅಂದರೆ ಹಿಂಗೆ ಟಗಡ ಗಡ ಗಡಗ ಅಂತ ಅಲ್ಲಾಡೋದೆಲ್ಲ ಸ್ಟಾರ್ಟ್ ಆಗುತ್ತೆ. ನೀವು ಕರೆಕ್ಟ್ ಸೈಜು ತೊಗೊಂಡಿಲ್ಲ ಅಂದರೆ, ಕರೆಕ್ಟ್ ಸೈಜ್ ಹೆಂಗೆ ತೊಗೊಳೋದು ಅಂತ ನೀವು ಕೇಳಿದ್ರೆ, ನಾನು ಅವಲ್ಲೇ ಹೇಳಿದ್ನಲ್ಲ ಡಿಸ್ಕ್ರಿಪ್ಷನಲ್ಲಿ ವೀಡಿಯೋ ಹಾಕಿದ್ದೀನಿ, ಆ ಲಿಂಕ್ನ ಕ್ಲಿಕ್ ಮಾಡಿ ಡೀಟೇಲ್ ಆಗಿದೆ ಅಂದರೂ ಒಂದು ಸಮ್ಮರಿ ಕೊಟ್ಬಿಡ್ತೀನಿ. ಸಿಂಪಲಾಗಿ ಹೇಳಬೇಕು ಅಂದರೆ ಸ್ಟೋರ್ಗೆ ಹೋಗಿ ಅವನಿಗೆ ಟೇಪ್ ಹಾಕ್ಬಿಟ್ಟು ಅಳತೆ ಮಾಡೋಕ್ಕೇಳ್ರಿ, ತಲೆನ ಹಣೆ ಮೇಲ್ಗಡೆ ಟೇಪ್ ಹಾಕಿ ಅವನು ಫುಲ್ ಅಳತೆ ಮಾಡ್ತಾನೆ, ಅದ್ರ ಪ್ರಕಾರನೇ ಮ್ಯಾಚ್ ಆಗೋ ಅಂತ ಹೆಲ್ಮೆಟ್ ಕೊಡ್ತಾನೆ. ಹಾಕೊಳ್ಳಿ, ಹಾಕೊಂಬಿಟ್ಟು ಇವಾಗ ಹಿಂಗಿಂಗಿಂಗಿಂಗ್ ಮಾಡಿ ಮೇಲೆ ಕೆಳಗೆ ತಲೆ ಅಲ್ಲಾಡಿಸಿ, ಹೆಲ್ಮೆಟ್ ಲೂಸಾಗಿ ಹಿಂಗೆ ಅಲ್ಲಾಡಬಾರ್ದು, ಸೈಡ್ ಸೈಡ್ ಹಿಂಗೆ ಅಲ್ಲಾಡಿಸಿ, ಅವಾಗ್ಲೂ ಲೂಸಾಗಿ ಅಲ್ಲಾಡಬಾರ್ದು, ಕರೆಕ್ಟಾಗಿ ಗೊತ್ತಿರಬೇಕು. ಆಮೇಲೆ ಬೆಳ್ ಹಿಂದೆ ತಲೆಯಿಂದ ಬಿಡ್ರಿ, ಬೆಳ್ಗಳೆಲ್ಲ ಆರಾಮಾಗಿ ಒಂದು 4 ಬೆಳ್ ಒಳಗಡೆ ಹೋಗ್ತಿದೆ ಅಂದರೆ ಲೂಸ್ ಅಂತ. ಈ ಥರ ಒಂದು ಸಿಂಪಲ್ ಸ್ಟೆಪ್ಸ್ ಇದೆ ಕರೆಕ್ಟ್ ಸೈಜ್ ಹೆಲ್ಮೆಟ್ ತೊಗೊಳೋದು ಹೇಗೆ ಅನ್ನೋದನ್ನ ಆ ವೀಡಿಯೋ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವೀಡಿಯೋ ನೋಡಿ, ಫುಲ್ ಡೀಟೇಲ್ ಸಿಗುತ್ತೆ. ತೊಗೊಂಡು ಒಂದು 15 ನಿಮಿಷ ಸ್ಟೋರ್ನಲ್ಲಿ ಹಾಕೊಂಡು ಓಡಾಡಿ ಎಲ್ಲೂ ನಿಮಗೆ ಪ್ರೆಷರ್ ಪಾಯಿಂಟ್ಸ್ ಫೀಲ್ ಆಗಬಾರ್ದು, ಹಣೆ ಹತ್ರ ತಲೆಯಿಂದ ಎಲ್ಲೂ ಪ್ರೆಷರ್ ಪಾಯಿಂಟ್ಸು ಫೀಲ್ ಆಗಬಾರ್ದು. ತುಂಬ ಟೈಟ್ ಅಂತ ಅನಿಸ್ಬಾರ್ದು ನಿಮಗೆ. ಓಕೆ, ಇದು ಕರೆಕ್ಟ್ ಆಗಿದೆ ಅಂತ ಅನ್ಸಿದ್ರೆ ಒಂದು 15 ನಿಮಿಷ ಹಾಕೊಂಡು ಚೆಕ್ ಮಾಡಾದ್ಮೇಲೆ ಬಿಲ್ ಮಾಡಿಬಿಟ್ಟು ತಗೊಬನ್ನಿ. ನೋಡಿ, ಸಣ್ಣ ಪುಟ್ಟ ಕೊತ್ತಂಬರಿ ಸೊಪ್ಪಿಗೆ ಕಾಕಾ ಅಂಗಡಿಗೆಲ್ಲೂ ಯಾರು ಅಷ್ಟೊಂದೇನು ಹೆಲ್ಮೆಟ್ ಹಾಕಲ್ಲ, ಸುಮ್ಮನೆ ಹೆಂಗೋಗಿ ಜುಪ್ ಅಂತ ಆ್ಯಕ್ಟಿವ್ ಅಲ್ಲಿ ಹಂಗೆ ಬಂದ್ಬಿಡ್ತಾರೆ. ಆದರೆ ಮೇನ್ ರೋಡ್ ಅಂತ ಬಂತು ಅಂದರೆ ಹೆಲ್ಮೆಟ್ ಹಾಕ್ದಲ್ಲೇ ಇಳಿಯೋಕೆ ಹೋಗ್ಬಿಡಿ ಮೇನ್ ರೋಡ್ಗೆ. ಗೌರ್ಮೆಂಟ್ ಹೇಳಿದರೆ ನಾವು ಹಿಂಸೆ ಮೇಲೆ ಹಾಕಬಾರ್ದು, ಅದ್ರ ಜೊತೆಗೆ ಎಷ್ಟೋ ಜನ ಬಾಯ್ಸು ವಾಟ್ ಈಸ್ ದಿಸ್ ಬ್ರೋ, ರುಪೀಸ್ ಏರ್ ಕೆಟ್ ಐ ಹ್ಯಾವ್ ಡನ್ ಬ್ರೋ, ಐ ವಾಂಟ್ ಟು ಇಂಪ್ರೆಸ್ ಮೈ ಗರ್ಲ್ ಫ್ರೆಂಡ್ ವಿತ್ ದಿಸ್ ಫಂಕಿ ಹೇರ್ ಸ್ಟೈಲ್ ಬ್ರೋ, ಇಫ್ ಐ ಪುಟ್ ಹೆಲ್ಮೆಟ್ನ ಮೈ ಹೇರ್ ಸ್ಟೈಲ್ ವಿಲ್ ಆಲ್ ಗೆಟ್ ಮೆಸ್ಟ್ ಅಪ್ ಬ್ರೋ, ಮೈ ಹೇರ್ ವಿಲ್ ಗೋ ಫ್ಲಾಟ್ ಬ್ರೋ, ಐ ಕಾಂಟ್ ಇಂಪ್ರೆಸ್ ಮೈ ಗರ್ಲ್ ಫ್ರೆಂಡ್ ಬ್ರೋ, ದಟ್ಸ್ ದ ರೀಸನ್ ಐ ಡೋಂಟ್ ವೇರ್ ಹೆಲ್ಮೆಟ್ ಬ್ರೋ ಅಂದೆಲ್ಲ ಮೈಂಡ್ ಸೆಟ್ ಇರ್ತದೆ. ಅದೆಷ್ಟೋ ಜನ ಹೆಲ್ಮೆಟ್ ಹಾಕೋರೆ ಬಾಲ್ಡಿ ಆಗೋದ್ಗುರು ಹಂಗೆ ಅಂತ ಹೇಳ್ತಾರೆ. ನೋಡಿ, ನನ್ಗೆ ಗೊತ್ತಿರೋ ಪ್ರಕಾರ, ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಬಾಲ್ಡಿ ಯಾವಾಗುತ್ತೆ ಅಂದರೆ ಇವಾಗ ಹೆಲ್ಮೆಟ್ ಅಂತಲೇ ಅಲ್ಲ, ಇವಾಗ ಕ್ರಿಕೆಟ್ ಕ್ಯಾಪು ಯಾವುದೇ ಒಂದು ಹಾಕಿ ಅದರಲ್ಲಿ ಸೆಕೆ ಕಿತ್ಕೊಂಡು ಬರ್ತಾ ಇರುತ್ತೆ. ಸೆಕೆ ಕಿತ್ಕೊಂಡು ಬಂದು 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 ನೀವು ಅದನ್ನ ಹಾಗೆ ಹಾಕೊಂತಲೇ ಇದ್ದರೆ, ಕ್ಲೀನು ಮಾಡಲಿಲ್ಲ, ಹೈಜಿನಿಕ್ ಆಗಿ ಇಟ್ಕೊಂಡಿಲ್ಲ ಅಂದರೆ, ಕಂಟಿನ್ಯೂಸ್ ಆಗಿ ನೀವು ಸೆಕೆ ಬಂದ್ರೂ ಅದನ್ನ ಹಾಕೊಂಡೇ ಇದ್ದರೆ ಆವಾಗ ಹೇರ್ ಫಾಲ್ ಆಗೋ ಪ್ರಾಬ್ಲಮ್ಸ್ ಇರುತ್ತೆ. ಹೆಲ್ಮೆಟ್ ಬಂದುಬಿಟ್ಟು ಬಾಲಕ್ಲವ ತೊಗೊಳ್ಳಿ. ಬಾಲಕ್ಲವ ಬಂದು ನಿಮಗೆ ಕಾಟನ್ನು ಬರುತ್ತೆ, ನೈಲಾನು ಬರುತ್ತೆ, ಎಲ್ಲ ಕಡೆ ಸಿಗುತ್ತೆ. ಆ ಬಾಲಕ್ಲವ ಹಾಕಿ ಅದ್ರ ಮೇಲ್ಗಡೆ ಹೆಲ್ಮೆಟ್ ಹಾಕಿ, ಅವಾಗೇನು ಕೂದಲಿಗೆ ನನ್ನ ಪ್ರಕಾರ ಅಷ್ಟು ಎಫೆಕ್ಟ್ ಆಗೋಲ್ಲ. ನಾರ್ಮಲಾಗಿ ಹೆಲ್ಮೆಟ್ ತೊಗೊಂಡಾಗ ಚೀಕ್ಸ್ ಮೇಲೆ ಕೂತ್ಕೋಬೇಕು, ಚೀಕ್ಸ್ ಇಟ್ಕೊಬೇಕು, ತಲೆ ಮೇಲ್ಗಡೆ ಕೂತ್ಕೊಳ್ಳೋ ಹೆಲ್ಮೆಟ್ಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿ ತೊಗೊಳೋದನ್ನು. ಚೀಕ್ಸ್ ಮೇಲೆ ಕೂತ್ಕೊಳ್ಳೋ ಹೆಲ್ಮೆಟ್ ಏನು ಮಾಡುತ್ತೆ, ನಿಮಗೆ ಇಲ್ಲೇ ಇಟ್ಕೊಳುತ್ತೆ, ತಲೆ ಮೇಲೆ ಬಂದು ಕೂತ್ಕೊಳೋದ. ಇಂಥವೆಲ್ಲ ಕ್ವಶನ್ಸ್ ತುಂಬ ಜನಕ್ಕೆ ಇರುತ್ತೆ. ಅದೇ ನಾನು ಹೇಳೋದೇನಂದರೆ, ಎಷ್ಟೇಲು ತಲೆ ಇರೋವರೆಗೂ ಎಷ್ಟೇಲು ಮಾಡ್ಬೋದು, ಬಿತ್ ತಲೆನೇ ಹೊಡ್ಕೊಂಡು ಎರಡು ಚೂರು ಆಗೋದ್ರೆ ಎಷ್ಟೇಲು ಇಟ್ಕೊಂಡು ಏನು ಮಾಡ್ತೀರಾ? ಅವಲ್ಲಿ ಹೇಳ್ದಂಗೆ ಈ ಬಾಲಕ್ಲವ ಇರೋದಲ್ಲ, ಒಂದು 2-3 ಇಟ್ಕೊಂಬಿಡಿ ಬಾಲಕ್ಲವನ. ರೆಗ್ಯುಲರಾಗಿ ವಾಶ್ ಮಾಡಿ ಹಾಕೋತಾರೆ. ಆಮೇಲೆ ಪ್ಯಾಡಿಂಗ್ಸ್ ಇರ್ತಲ್ಲ ಹೆಲ್ಮೆಟ್ದು, ಅದನ್ನು ರಿಮೂವ್ ಮಾಡಿಬಿಟ್ಟು ವಾಶ್ ಮಾಡಿ ವಾಪಸ್ ಹಾಕಿ ಯೂಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. ನೆಕ್ಸ್ಟ್ ವೀಡಿಯೋ ಸಿಗೋಣ.